ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ ಶುಭೋದಯ. ಈ ಹೊತ್ತು ಅಂದರೆ ಅಕ್ಟೋಬರ್ 25 ಭಾನುವಾರ ದೇವರನ್ನು ಆರಾಧಿಸುವಂಥ ಕೃಪೆ ದೇವರು ನಮಗೆ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಅನಂತನಂತ ಸ್ತೋತ್ರ ಸಲ್ಲಿಸೋಣ. ಪ್ರಾರ್ಥನಾಪೂರ್ವಕವಾಗಿ ನಮ್ಮನ್ನು ನಾವು ಈ ಆರಾಧನೆಗೆ ಸಿದ್ಧಪಡಿಸಿಕೊಳ್ಳೋಣ. ಪರಿಶುದ್ಧನು, ಸ್ತುತಿ ಪಾತ್ರನು, ದೂತ ಗಣಗಳ ಒಡೆಯನಾಗಿರುವಂಥ, ಇಹ ಪರಲೋಕಗಳ ತಂದೆಯಾಗಿರುವಂಥ ದೇವರೇ, ಈ ಹೊತ್ತು ನಾವು ಉಳಿದಿರುವುದು ನಿನ್ನ ಕೃಪೆ, ನಿನಗೆ ಸ್ತೋತ್ರ ಹೇಳುತ್ತೇವೆ. ಈ ಹೊತ್ತಿನ ಆರಾಧನೆಯಲ್ಲಿ ನಿನ್ನ ಪ್ರಸನ್ನತೆ ಅನುಭವಿಸುವಂಥ ಕೃಪೆಯನ್ನು ಅನುಗ್ರಹಿಸಿಕೊಡು. ನೀನೇ ನಿನ್ನ ಪರಿಶುದ್ಧಾತ್ಮನನ್ನು ಸುರಿಸಿ ನಮ್ಮ ಆರಾಧನೆಯಲ್ಲಿ ಘನ ಮಾನ ಮಹಿಮೆ ನೀನೇ ಹೊಂದು. ವಾಕ್ಯ ಕೊಡು, ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳುವ ಹಾಗೆ ಮಾಡು. ನಮ್ಮ ಪಾಪ ದೋಷಾಪರಾಧಗಳನ್ನು ಮನ್ನಿಸು, ಯಥಾರ್ಥವಾಗಿ ನಿನ್ನನ್ನು ಆರಾಧಿಸುವಂಥ ಕೃಪೆಗೆ ನಡೆಸು. ಮಹಿಮೆ ನಿನಗಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್. ದೇವರನ್ನು ಹಾಡುಗಳ ಮೂಲಕವಾಗಿ ಸ್ತೋತ್ರದಿಂದ ದೇವರಿಗೆ ಸ್ತುತಿಗಳನ್ನು ಸಲ್ಲಿಸೋಣ. ನಮ್ಮ ಜೀವನದ ಪ್ರತಿ ಒಂದೊಂದು ಹಂತಗಳಲ್ಲಿಯೂ ದೇವರು ನಮ್ಮನ್ನು ಕಾಪಾಡಿದ್ದಾನೆ. ನಮಗೆ ಬೇಕಾದಂತಹ ಸಮಯದಲ್ಲಿ ಕೈ ಹಿಡಿದು ನಮ್ಮನ್ನು ನಡೆಸಿದ್ದಾನೆ. ದೇವರ ನಾಮಕ್ಕೆ ನಿತ್ಯಕ್ಕೂ ಸ್ತೋತ್ರ ಉಂಟಾಗಲಿ. ನಾವು ಇವತ್ತು ಹಾಡುವಂತ ಗೀತೆ ಯೆಹೋವ ಯಿರೇ,
ನನಗೆಲ್ಲವೂ ನೀನೇ, ಯೆಹೋವಾ ಇರೆ ನನಗೆಲ್ಲವೂ ನೀನೇ. ಕುಸಿದಾರು ನಂಬುವುದಕ್ಕೆ ಏನು ಇಲ್ಲ ಬೇತ.
ತುಂಬಿರಬಹುದು. ಜೀವನ ಮುಗಿದು ಹೋಗಿದೆ ಎಂಬುದಾಗ ಅನೇಕರು ತಮ್ಮ ಜೀವನದಲ್ಲಿ ಸೋತು ಹೋಗಿರಬಹುದು. ಮುಂದೆ ಜೀವನವೇ ಇಲ್ಲ ಎಂಬಂತ ಪರಿಸ್ಥಿತಿ ಅನೇಕರಿಗಿರಬಹುದು. ಅಂತ ಸಂದರ್ಭದಲ್ಲೂ ದೇವರನ್ನು ನಂಬುವಾಗ ದೇವರು ನಮ್ಮನ್ನು ಆ ಸಂಕಷ್ಟದಿಂದ ಪಾರು ಮಾಡಿ ಜೀವನವನ್ನು ಕೊಡುವಂತವನಾಗಿದ್ದಾನೆ. ಎಲ್ಲ ಅಂಧಕಾರದಲ್ಲಿ ತುಂಬಿದ್ದಾರೆ, ಜೀವನ ಮುಗಿದೋಗಿದೆ, ಮುಂದೆ ಜೀವನ ಇಲ್ಲ ಎಂದಾರು. ನಾವು ದೇವರ ಸಹಾಯ ಪಡ್ಕೊಂಡಿದ್ದೇವೆ. ನಂಬುವಾಗ ದೇವರು ನಮ್ಮನ್ನು ಕೈಬಿಟ್ಟಿಲ್ಲ. ಅದಕ್ಕಾಗಿ ಇವತ್ತು ದೇವರಿಗೆ ಸ್ತೋತ್ರ ಹೇಳೋಣ. ನಾವು ನಂಬುವಾಗ ದೇವರು ಎಂದಿಗೂ ನಮಗೆ ಯಾವ ಸಂದರ್ಭದಲ್ಲಿಯೂ ಕೈಬಿಡದೆ ನಡೆಸಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ನಮ್ಮ ಪ್ರಾರ್ಥನೆಗಳನ್ನು ದೇವರು ಕೇಳಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ನಾವು ಕುಂದು ಹೋದಾಗ, ಬಿದ್ದು ಹೋದಾಗ, ನಾವು ನಂಬಿಕೆ ಅಸ್ತಿವಾರವನ್ನೇ ಕಳ್ಕೊಂಡಂತ ಸಂದರ್ಭದಲ್ಲಿಯೂ ದೇವರು ನಮ್ಮನ್ನು ಕೈಗೆಟ್ಟಿ ಎತ್ತಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ದೇವರು ನಮಗೆ ವಿಶೇಷ ಸಹಾಯಕರು, ಅದಕ್ಕಾಗಿ ಸ್ತೋತ್ರ ಹೇಳೋಣ. ದೇವರ ಹಾಗೆ ಯಾರು ಇಲ್ಲ. ಆ ಹಾಡನ್ನು ಹಾಡಿಕೊಳ್ಳ, ತುಂಬಾ ಕೊಯಿ ನಗಿ ತುಂಬಾ ಕಹಿ ನಗಿ. Thank you.
ನಮ್ಮ ದೇವರ ಮುಂದೆ ಯಥಾರ್ಥವಾಗಿ ನಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳೋಣ. ನಮ್ಮ ತಪ್ಪು ದೋಷ ಅಪರಾಧಗಳು ಎಂಥದ್ದಾಗಿದ್ದರೂ ದೇವರು ನಮ್ಮನ್ನು ಕ್ಷಮಿಸುವಂತವನಾಗಿದ್ದಾನೆ. ನಮ್ಮ ಎಲ್ಲ ಬಲಹೀನತೆಗಳಿಂದ ನಮ್ಮನ್ನು ಬಿಡಿಸಿ ದೇವರೇ ನಮ್ಮನ್ನು ಪುನಃಸ್ಥಾಪಿಸುವಂತವನಾಗಿದ್ದಾನೆ. ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ನಮಗೋಸ್ಕರವಾಗಿ ತನ್ನನ್ನು ಕ್ರೂಜೆಯಲ್ಲಿ ಸಮರ್ಪಿಸಿಕೊಂಡಿದ್ದಾನೆ. ಇಂಥ ನಮ್ಮ ಸ್ವಾಮಿಗೆ ಬಳಿಗೆ ಬರೋಣ. ತನ್ನ ರಕ್ತದಿಂದ ನಮ್ಮನ್ನು ಶುದ್ಧೀಕರಿಸಿದ್ದಾನೆ. ಕರ್ತನೇ ಸ್ವಾಮಿ, ನಮ್ಮ ತಪ್ಪು ದೋಷ ಅಪರಾಧಗಳನ್ನು ಮನ್ನಿಸಿ ನಮ್ಮನ್ನು ಪುನಃಸ್ಥಾಪಿಸಿ ಧೈರ್ಯದಿಂದ ಲೋಕಕ್ಕೆ ಹೋಗಿ ನಿನ್ನ ಸಾಕ್ಷಿಗಳಾಗಿ ಜೀವಿಸುವಂತೆ ಮಾಡು. ಯೇಸುವಿನ ನಾಮದಲ್ಲಿ ಬೇಡಿದೆವು ತಂದೆಯೇ. ನಾವು ಈಗ ಪ್ರಾರ್ಥನಾ ಪೂರ್ವಕವಾಗಿ ದೇವರ ವಾಕ್ಯದ ಕಡೆಗೆ ಹೋಗುವ ಹಾಗೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ಪ್ರಾರ್ಥನಾ ಸಮಯ ಎಂಬಂತ ಈ ಗೀತೆಯನ್ನು ಹಾಡಿಕೊಳ್ಳುತ್ತಾ ನಮ್ಮನ್ನು ನಾವು ಪ್ರಾರ್ಥನೆಗೆ ಸಿದ್ಧಪಡಿಸಿಕೊಳ್ಳೋಣ. ಸ್ವಾಮಿ, ನಿನ್ನ ಕಡೆಗೆ ನಾವು ನೋಡುವಾಗ ನಿನ್ನ ವಾಕ್ಯವನ್ನು ನಮಗೆ ದಯಪಾಲಿಸಿಕೊಡು. ಇಕ್ಕಟ್ಟಿನಲ್ಲಿ ನಮಗೆ ವಿಶೇಷವಾದ ಸಹಾಯಕನೆಂಬುದಾಗಿ ಕೀರ್ತನೆಗಾರನು ಹೇಳುವ ಹಾಗೆ ನಾವು ಸಹ ಇದನ್ನು ನಂಬಿದ್ದೇವೆ, ನಮ್ಮ ಜೀವನದಲ್ಲಿ ಅನುಭವಿಸಿದ್ದೇವೆ. ನಿನಗೆ ಸ್ತೋತ್ರ ಸಲ್ಲಿಸುತ್ತೇವೆ. ಈಗಲೂ ನಿನ್ನ ವಾಕ್ಯದ ಕಡೆಗೆ ನಾವು ಬರುವಾಗ ನಿನ್ನ ಪವಿತ್ರಾತ್ಮನನ್ನು ಸುರಿಸು. ನಿನ್ನ ಪವಿತ್ರಾತ್ಮನನ್ನು ನಮ್ಮಿಂದ ಸ್ವಾಮಿ ನಾವುಗಳು ಹೊಂದಿಕೊಂಡು ನಿನಗೋಸ್ಕರವಾಗಿ ಜೀವಿಸಲಿಕ್ಕೆ ಆಗುವಂತಹ ಕೃಪೆಯಿಂದ ನಮ್ಮನ್ನು ನಡೆಸಿ ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇವೆ. ಅಪ್ಪ ತಂದೆಯಾದ ದೇವರೇ, ಈ ಸಮಯದಲ್ಲಿ ನೀನು ಮಾಡುವಂತಹ ಪ್ರತಿ ಉಪಕಾರಗಳಿಗೆ ಸ್ತೋತ್ರ ಹೇಳ್ತಾ ನಿನ್ನ ವಾಕ್ಯ ಕೇಳಲಿಕ್ಕೆ ಬಂದಿದ್ದೇವೆ.
ನಿನ್ನ ವಾಕ್ಯವು ಸ್ವಾಮಿ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರೇರೆ, ಈ ಹೊತ್ತು ದೇವರ ವಾಕ್ಯದ ವಿಚಾರ ಅಥವಾ ಶೀರ್ಷಿಕೆ ವಾಟ್ ಈಸ್ ಯುವರ್ ಫೋಕಸ್ ಎಂಬುದಾಗಿ. ನೀವು ಯಾವುದನ್ನು ದೃಷ್ಟಿಸುತ್ತಾ ಇದ್ದೀರಿ ಅಥವಾ ನಿಮ್ಮ ಗಮನ ಎಲ್ಲಿದೆ, ಯಾವುದರ ಮೇಲಿದೆ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ನಾವು ನೋಡುವಾಗ ನಮ್ಮ ಜೀವನದಲ್ಲಿ ನಾವೆಲ್ಲರೂ ಒಂದು ಗುರಿಯನ್ನು ಇಟ್ಟುಕೊಂಡಿರ್ತೇವೆ. ವಿವಿಧ ರೀತಿಯಾದಂಥ ಗುರಿಗಳನ್ನು ಸಾಧಿಸಬೇಕೆಂಬುದಾಗಿ ಕೂಡ ನಾವುಗಳು ಮನಸ್ಸನ್ನು ಮಾಡುತ್ತೇವೆ. ಇಂಥ ಸಂದರ್ಭಗಳಲ್ಲಿ ನಾವು ಈ ಹೊತ್ತು ಗಮನಿಸಬೇಕಾದಂಥ ವಿಚಾರ ಅಥವಾ ನಮ್ಮ ದೃಷ್ಟಿ ಯಾವುದರ ಮೇಲೆ ಇರಬೇಕೆಂಬುದಾಗಿರುವಂಥ ವಿಚಾರ ನಾವು ನೋಡಿಕೊಳ್ಳೋಣ. ಮೋಶೆ ನಾವು ನೋಡುವಾಗ ಇಸ್ರೇಲ್ಯರನ್ನು ಕರೆದು ಅವರನ್ನು ಹೊರತಂದು ದಾಸತ್ವದಿಂದ ಬಿಡುಗಡೆ ಮಾಡಿ ಹೋಗುತ್ತಿರುವಂಥ ಸಂದರ್ಭದಲ್ಲಿ ಅವರು ಕೆಂಪು ಸಮುದ್ರ ಎದುರಾದಾಗ ಮೋಶೆ ನೋಡುತ್ತಾ ಇದ್ದಂಥದ್ದೇನು, ಜನರು ನೋಡುತ್ತಾ ಇದ್ದೇನು. ಜನರು ಸಮುದ್ರವನ್ನು ನೋಡಿದರು, ಅದಾದ ನಂತರ ಫರೋಹನ ಸೈನ್ಯವನ್ನು ನೋಡಿದರು, ಆದರೆ ಮೋಶೆ ದೇವರನ್ನು ನೋಡಿದರು. ವೇರ್ ಈಸ್ ಯುವರ್ ಫೋಕಸ್? ವಾಟ್ ಈಸ್ ಯುವರ್ ಫೋಕಸ್? ಇಫ್ ಯುವರ್ ಫೋಕಸ್ ಇಸ್ ದ ರೆಡ್ ಸಿ ಆರ್ ದ ಫ್ಯಾರೋ, ಯು ಆರ್ ಡಿಫೀಟೆಡ್. ಇಫ್ ಯುವರ್ ಫೋಕಸ್ ಇಸ್ ಅಪಾನ್ ಗಾಡ್, ಯು ಆರ್ ವಿಕ್ಟೋರಿಯಸ್. ಕರ್ತನಲ್ಲಿ ಪ್ರೇರೆ, ನಾವು ನೋಡ್ತೇವೆ ನಮ್ಮ ದೃಷ್ಟಿ ಯಾವುದರ ಮೇಲೆ ಇದೆ ಎಂಬುದಾಗಿ. ಇನ್ನೂ ಸಹ ನಾವು ನೋಡುವುದಾದರೆ ಯಹೋಶುವನು ತನ್ನ ಸೈನ್ಯದೊಡನೆ ಆ ಎರಿಕೋ ಪಟ್ಟಣವನ್ನು ಸುತ್ತುವಂತೆ ದೇವರು ಅವನಿಗೆ ಆಜ್ಞಾಪಿಸಿದಾಗ ಅವರು 7 ದಿವಸಗಳ ಕಾಲ ಸುತ್ತುತ್ತಾ ಇರುವಾಗ ಪ್ರಾಬಬ್ಲಿ ದರ್ ಇಸ್ ನಥಿಂಗ್ ಹ್ಯಾಪನಿಂಗ್. ಆ ಗೋಡೆ ಯಾವ ರೀತಿಯಲ್ಲೂ ಬೀಳುವಂಥ ಪರಿಸ್ಥಿತಿನೇ ಇಲ್ಲದಿರಬಹುದು. ದೇರ್ ವೆರ್ ಪ್ರಾಬಬ್ಲಿ ಸಮ್ ಪೀಪಲ್ ಹೂ ಆರ್ ಫೋಕಸ್ಡ್ ಆನ್ ದ ವಾಲ್. ಅಲ್ಲಿನ ಗೋಡೆ ಮೇಲೆ ಅನೇಕರು ತಮ್ಮ ದೃಷ್ಟಿಯನ್ನು ಇಟ್ಟುಕೊಂಡಿರಬಹುದು. ಆದರೆ ಯಹೋಶುವನು ದೇವರ ಮೇಲೆ ದೃಷ್ಟಿ ಇಟ್ಟು ದೇವರು ಹೇಳಿದಂಥ ಮಾತಿನಂತೆ ನಡೆದ ಕಾರಣ ಅದ್ಭುತವನ್ನು ಅನುಭವಿಸಿದನೆಂಬುದಾಗಿ ನಾವು ನೋಡ್ತೇವೆ. ಕರ್ತನಲ್ಲಿ ಪ್ರಿಯರೇ, ಅನೇಕ ಸಂದರ್ಭಗಳಲ್ಲಿ ನಮ್ಮ ಜೀವನದಲ್ಲಿ ನಾವು ಇದೇ ರೀತಿಯಾಗಿ ವಿ ಹ್ಯಾವ್ ಅ ರಾಂಗ್ ಫೋಕಸ್. ಯಾವುದನ್ನು ನೋಡಬಾರದು ಅದನ್ನು ನೋಡುತ್ತಾ ಇರ್ತೇವೆ, ಯಾವುದನ್ನು ದೃಷ್ಟಿಸಬೇಕು ಅದನ್ನು ದೃಷ್ಟಿಸದೇ ಹೋಗುತ್ತೇವೆ. ನಾವುಗಳು ಗಮನ ಇಡಬೇಕಾದಂಥ ವಿಚಾರ ಯಾವುದು? ದೇವರನ್ನು ನಾವು ದೃಷ್ಟಿಸಬೇಕು, ದೇವರ ವಾಕ್ಯದ ಮೇಲೆ ಗುರಿ ಇಡಬೇಕು. ನಾವು ನೋಡ್ತೇವೆ ಸೌಲನು ದಾವಿದನನ್ನು ಹಟ್ಟುತ್ತಾ ಹೋದನು, ದಾವಿದನನ್ನು ಕೊಲ್ಲಬೇಕೆಂಬುದಾಗಿ ಬಹಳಷ್ಟು ಪ್ರಯತ್ನ ಮಾಡಿದನು. ಹಿಸ್ ಫೋಕಸ್ ವಾಸ್ ಆನ್ ದ ಎನಿಮಿ ಡೇವಿಡ್ ಆ್ಯಂಡ್ ಹಿ ವಾಂಟೆಡ್ ಟು ಕಿಲ್ ಡೇವಿಡ್. ದಾವಿದನನ್ನು ಹೇಗಾದರೂ ಮಾಡಿ ಅವನು ಕೊಲ್ಲಬೇಕೆಂಬಂಥ ಉದ್ದೇಶದಿಂದಲೇ ಅವನು ಹಟ್ಟಿದ್ದನು. ಆದರೆ ಇಲ್ಲಿ ನಾವು ನೋಡುವಂಥದ್ದು ಏನಂದರೆ ದಾವಿದನ ಒಂದು ದೃಷ್ಟಿ ಏನಂದರೆ ದೇವರ ಮೇಲೆ, ದೇವರು ನನ್ನ ರಕ್ಷಕನು, ದೇವರು ನನ್ನ ಕೋಟೆ, ದೇವರು ನನ್ನ ಬಂಡೆ, ದೇವರು ನನ್ನ ಗುರಾಣಿ. ಹೀಗೆ ದಾವಿದನು ತನ್ನ ಜೀವನದಲ್ಲಿ ದೃಷ್ಟಿಸಿದ್ದನ್ನು ದೇವರು ನನ್ನ ದೇವರ ಕಾರ್ಯವನ್ನು ದೇವರ ಕೃಪೆಯನ್ನು ದೃಷ್ಟಿಸಿದನು. ಅದಕ್ಕಾಗಿ ದಾವಿದನಿಗೆ ಜಯವನ್ನು ಸಹ ದೇವರು ಕೊಟ್ಟನೆಂಬುದಾಗಿ ನಾವು ನೋಡ್ತೇವೆ. ಕರ್ತನಲ್ಲಿ ಪ್ರೇರೆ, ಅನೇಕ ಸಂದರ್ಭಗಳು ನಮ್ಮ ಜೀವನದಲ್ಲಿ ನೋಡುವಾಗ ವಿ ಹ್ಯಾವ್ ದ ರಾಂಗ್ ಫೋಕಸ್. ಯಾವುದನ್ನು ನಾವು ನೋಡ್ತೇವೆ? ಆರ್ ವಿ ಫೋಕಸಿಂಗ್ ಆನ್ ಅವರ್ ಪ್ರಾಬ್ಲಮ್ಸ್? ಆರ್ ವಿ ಫೋಕಸಿಂಗ್ ಆನ್ ಅವರ್ ಸಿಚುವೇಶನ್ಸ್? ಆರ್ ವಿ ಫೋಕಸಿಂಗ್ ಆನ್ ದೋಸ್ ವಾಯ್ಸಸ್ ಅರೌಂಡ್ ಅಸ್? ವಿ ಹ್ಯಾವ್ ಟು ಫೋಕಸ್ ಆನ್ ವಾಟ್ ಈಸ್ ರೈಟ್ ಆ್ಯಂಡ್ ವಾಟ್ ಈಸ್ ದ ಬೆಸ್ಟ್ ಥಿಂಗ್. ಇವತ್ತು ನಾನು ಗಮನಿಸುವಂಥ ಕೆಲವು ವಿಚಾರಗಳು ನಿಮ್ಮ ಮುಂದೆ ಇಡ್ತೇನೆ. ಏನಂದರೆ ಇಬ್ರಿಯರೇ ಬರೆದ ಪತ್ರಿಕೆ 12:1-2 ನಾವು ನೋಡ್ತೇವೆ. ಇಬ್ರಿಯರಿಗೆ ಪೌಲನು ಬರೆಯುವಾಗ ಈ ವಚನಗಳನ್ನು ಬರೀತಾನೆ. ಆದ ಕಾರಣ ಸಾಕ್ಷಿಯವರ ಇಷ್ಟು ದೊಡ್ಡ ಮೇಘವು ನಮ್ಮ ಸುತ್ತಲೂ ಇರುವುದರಿಂದ ಎಲ್ಲ ಭಾರವನ್ನು ಸುಲಭವಾಗಿ ಮುತ್ತಿಕೊಳ್ಳುವ ಪಾಪವನ್ನು ನಾವು ತೆಗೆದಿಟ್ಟು ನಮ್ಮ ನಂಬಿಕೆಯನ್ನು ಹುಟ್ಟಿಸುವಾತನು ಅದನ್ನು ಪೂರೈಸುವಾತನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ಯೇಸುವಿನ ಮೇಲೆ ದೃಷ್ಟಿ ಇಡೋಣ. ಮೊದಲನೇದಾಗಿ ಲೆಟ್ ಅವರ್ ಫೋಕಸ್ ಬಿ ಆನ್ ಜೀಸಸ್ ಕ್ರೈಸ್ಟ್ ಆ್ಯಂಡ್ ಲೆಟ್ ಅಸ್ ಟೇಕ್ ಆಫ್ ವಾಟ್ ಹಿಂಡರ್ಸ್ ಆರ್ ರನ್. ನಮಗೆ ಯಾವುದು ನಮ್ಮನ್ನು ಅಡ್ಡಿ ಮಾಡ್ತದೋ, ಯಾವುದು ನಮ್ಮನ್ನು ವಿವಿಧ ವಿಚಾರದಿಂದ ನಾವು ಓಡುವುದಕ್ಕೆ ಸುಲಭವಾಗದ ಹಾಗೆ ಮಾಡುವಂಥದ್ದಾಗಿದೆಯೋ ಅವುಗಳನ್ನು ನಾವು ಬಿಟ್ಟು ಬಿಡುವಂಥವರಾಗಬೇಕು. ಯಾವುದು ನಮಗೆ ಮುತ್ತಿಕೊಂಡಿವೆಯೋ ಪಾಪವೆಂಬ ಅನೇಕ ವಿಚಾರಗಳು, ದೋಸ್ ಫೋರ್ಸಸ್ ವಿಚ್ ಹಿಂಡರ್ ಅಸ್, ದೇವ್ರ ವಾಕ್ಯ ಭಾಳ ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ. ಫಿಕ್ಸ್ ಯೋರ್ ಆರ್ ಐಸ್ ಆನ್ ಜೀಸಸ್, ಫಿಕ್ಸ್ ಆರ್ ಆ್ಯಂಡ್ ಥ್ರೋ ಆಫ್ ಎವ್ರಿಥಿಂಗ್ ದಟ್ ಹಿಂಡರ್ಸ್. ಯಾವ ಯಾವ ವಿಚಾರ ನಮ್ಮನ್ನು
ನಮಗೆ ಬಲಹೀನತೆ ಅಥವಾ ನಮ್ಮ ಓಡುವುದಕ್ಕೆ ಆಗದಂಥ ಪರಿಸ್ಥಿತಿಗೆ ನಡೆಸುವಂಥದ್ದಾಗಿದೆಯೋ ಅಂಥ ವಿಚಾರಗಳನ್ನು ಮೊದಲು ನಾವು ತೆಗೆದು ಹಾಕುವಂಥವ್ರಾಗಬೇಕು. ಅವರ್ ಫೋಕಸ್ ಇಸ್ ರೈಟ್, ವಿ ಆರ್ ರನ್ನಿಂಗ್ ರೈಟ್, ನವರ್ ಗೋಲ್ ಇಸ್ ರೈಟ್, ಬಟ್ ದ ಪ್ರಾಬ್ಲಮ್ ಇಸ್ ವಿ ಆರ್ ಕ್ಯಾರಿಯಿಂಗ್ ಲೋಡ್ಸ್. ನಾವು ಅನೇಕ ವಿಚಾರಗಳನ್ನು ಹೊತ್ಕೊಂಡು ನಡೀತಾ ಇದ್ದೇವೆ. ಇವತ್ತು ನಾವು ಆಲೋಚನೆ ಮಾಡೋಕೆ, ವಾಟ್ ಆರ್ ದೋಸ್ ಲೋಡ್ಸ್ ದಟ್ ವಿ ಆರ್ ಕ್ಯಾರಿಂಗ್, ವಾಟ್ ಆರ್ ದೋಸ್ ಥಿಂಗ್ಸ್ ವಿಚ್ ಹಿಂಡರ್ಸ್ ಅವರ್ ರನ್. ನಾವು ಯೇಸುವನ್ನು ದೃಷ್ಟಿಸಿ ಓಡುವಾಗ ನಮ್ಮ ಜೀವನದಲ್ಲಿ ನಾವು ಮಾಡುವಂಥ ಕಾರ್ಯಗಳಲ್ಲಿ ಅನೇಕ ವಿಚಾರಗಳು, ದೇರ್ ಆರ್ ಲೋಡ್ಸ್ ಆ್ಯಂಡ್ ಲೋಡ್ಸ್ ವಿಚ್ ಆರ್ ಹಿಂಡರಿಂಗ್ ಅಸ್ ಟು ರನ್ ಈಸಿಲಿ. ನಾವು ಓಡುವುದಕ್ಕೆ ಅನೇಕ ವಿಚಾರಗಳು ನಮಗೇನಾಗಿದೆ ಅಂದರೆ ತೊಂದರೆ ಮಾಡುವಂಥದ್ದಾಗಿದೆ. ಯಾವ ಯಾವ ವಿಚಾರಗಳು ನಮಗೇ ಗೊತ್ತದು. ವೆನ್ ವಿ ಕಮ್ ಬಿಫೋರ್ ದ ಲಾರ್ಡ್, ಲಾರ್ಡ್ ಹೆಲ್ಪ್ಸ್ ಅಸ್ ಅಂಡರ್ಸ್ಟ್ಯಾಂಡ್ ವಾಟ್ ಆರ್ ದ ಒನ್ಸ್ ವಿಚ್ ಆರ್ ಹಿಂಡರಿಂಗ್ ಅಸ್. ಅದು ನಮ್ಮ ಅಭ್ಯಾಸಗಳಾಗಿರ್ಬೋದು, ನಮ್ಮ ಆಸೆಗಳಾಗಿರ್ಬೋದು, ಅಥವಾ ನಮ್ಮ ಜೀವನದ ಗುರಿಗಳೇ ಆಗಿರ್ಬೋದು. ಅನೇಕ ಸಂದರ್ಭಗಳು ನಾವು ಏನು ಮಾಡ್ತೇವೆ, ನಮ್ಮ ಜೀವನದ ಕೆಲವು ಗುರಿಗಳು ದಟ್ ವಿಲ್ ಬಿ ಎಕ್ಸಾಕ್ಟ್ಲಿ ಅಗೇನ್ಸ್ಟ್ ದ ವಿಲ್ ಆಫ್ ಗಾಡ್. ನಾವುಗಳು ಆಲೋಚನೆ ಮಾಡಿಕೊಳ್ಳೋಣ, ಯಾವ ವಿಚಾರಗಳು ದೇವರ ಮುಂದೆ ನಾವು ಮಾಡುವಂಥ ವಿಚಾರಗಳು ಅದು ಸೂಕ್ತವಾದದ್ದು, ಯೋಗ್ಯವಾದದ್ದು, ಸರಿಯಾದದ್ದು ಅಂತ ಯೋಚನೆ ಮಾಡಿ, ಒಂದು ವೇಳೆ ಯಾವುದಾದರೂ ತಡೆಗಟ್ಟುವಂಥದ್ದು ಅಥವಾ ನಮ್ಮ ಓಟವನ್ನು ಕಡಿಮೆಗೊಳಿಸುವಂಥದ್ದಾಗಿದ್ದರೆ ಲೆಟ್ ಅಸ್ ಡ್ರಾಪ್ ದ್ಯಾಟ್. ಲೆಟ್ ದೋಸ್ ಥಿಂಗ್ಸ್ ವಿಚ್ ಹಿಂಡರ್ ಅಸ್, ಲೆಟ್ ಅಸ್ ಜಸ್ಟ್ ಟೇಕ್ ಇಟ್ ಅವೇ. ಕರ್ತನಲ್ಲಿ ಪ್ರೇರೆ, ಹಲವಾರು ವಿಚಾರಗಳು ನಮ್ಮ ಜೀವನದಲ್ಲಿ ನಮಗೆ ಅಡಚಣೆ ಮಾಡ್ತದೆ. ಹಲವಾರು ವಿಚಾರ, ನಮ್ಮ ಅಭ್ಯಾಸ, ನಮ್ಮ ಆಸೆ, ನಮ್ಮ ವಿಚಾರಗಳು, ನಮ್ಮ ತತ್ವಗಳು, ವಿಚಾರಗಳು ಅನೇಕವು ನಮ್ಮನ್ನು ಏನೋ ಓಡಕ್ಕೆ ಆಗದ ಹಾಗೆ ನಮಗೆ ನಮ್ಮ ಬಲವನ್ನು ಕ್ಷೀಣಗೊಳಿಸುವಂಥದ್ದಾಗಿದೆ. ಇವುಗಳನ್ನು ಬಿಟ್ಟು ದೇವರನ್ನು ದೃಷ್ಟಿಸಿ, ಯಥಾರ್ಥವಾಗಿ ಯೇಸುವನ್ನು ದೃಷ್ಟಿಸಿ, ಇವುಗಳನ್ನು ಬಿಟ್ಟು ನಾವು ಓಡಲಿಕ್ಕೆ ಪ್ರಾರಂಭ ಮಾಡೋಣ. ಎರಡನೇದು ನಾವು ನೋಡುವಂಥದ್ದು ಅಂದರೆ ಮೊದಲನೇ ಪೇತ್ರನು ಬರೆದಂಥ ಮೊದಲನೇ ಪತ್ರಿಕೆ 1:13 1 Peter 1:13 ದೇರ್ಫೋರ್ ವಿತ್ ಮೈಂಡ್ಸ್ ದಟ್ ಆರ್ ಅಲರ್ಟ್ ಆ್ಯಂಡ್ ಫುಲ್ಲಿ ಸಾಬರ್ ಸೆಟ್ ಯುವರ್ ಹೋಪ್ ಆನ್ ದ ಗ್ರೇಸ್ ಟು ಬಿ brought to you when Jesus Christ is revealed at his coming. ಆದ್ದರಿಂದ ನೀವು ಮನಸ್ಸಿನ ನಡುವನ್ನು ಕಟ್ಟಿಕೊಂಡು ಸ್ವಸ್ಥ ಚಿತ್ತರಾಗಿದ್ದು ಯೇಸು ಕ್ರಿಸ್ತನ ಪ್ರತ್ಯಕ್ಷನಾಗುವಾಗ ನಿಮಗೆ ದೊರಕುವ ಕೃಪೆಯ ಮೇಲೆ ನಿಮ್ಮ ನಿರೀಕ್ಷೆಯನ್ನು ಅಂತ್ಯದವರೆಗೂ ಇಡಿರಿ. ನಿಮಗೆ ದೊರಕುವ ಕೃಪೆಯ ಮೇಲೆ ನಿಮ್ಮ ದೃಷ್ಟಿ ಇಡಿರಿ. ಲೆಟ್ ಯುವರ್ ಫೋಕಸ್ ಬಿ ಅಪಾನ್ ದ ಗ್ರೇಸ್ ದಟ್ ಯು ಹ್ಯಾವ್ ರಿಸೀವ್ಡ್. ಕರ್ತನಲ್ಲಿ ಪ್ರೇರೆ, ಮೊದಲು ಲೆಟ್ ಅಸ್ ಟೇಕ್ ಆಫ್ ಆಲ್ ದಟ್ ಹಿಂಡರ್ಸ್ ಆರ್ ರನ್. ನಮ್ಮ ಜೀವನದಲ್ಲಿ ನಮ್ಮ ದೃಷ್ಟಿ ಯಾವುದರ ಮೇಲೆ ಇರಬೇಕಂದ್ರೆ ಓಟದ ಕಡೆ ಇರಬೇಕು. ಯಾವುದರ ಮೇಲೆ ನಾವು ಗಮನ ಇಟ್ಟಿದ್ದವರು ಅದರ ಕಡೆ ಓಡುವಾಗ ಯಾವುದು ನಮ್ಮನ್ನು ತಡ್ತದೋ ಅದೆಲ್ಲವನ್ನು ಬಿಟ್ಬಿಡ್ಬೇಕು. ಎರಡನೇದು ದೇವರ ಕೃಪೆ ಅಂದರೆ ಯೇಸು ಕ್ರಿಸ್ತನ ಕೃಪೆಯ ಮೇಲೆ ನಮ್ಮ ದೃಷ್ಟಿ ಇರಬೇಕು ಅಥವಾ ಗಮನ ಇರಬೇಕು. ಯಾಕಂದರೆ ಯೇಸು ಕ್ರಿಸ್ತನ ಕೃಪೆ ಏನಂತಂದರೆ ನಮ್ಮ ಜೀವನದಲ್ಲಿ ನಮ್ಮ ಎಲ್ಲ ಪಾಪಗಳನ್ನು ನಮ್ಮ ಸ್ವಾಮಿ ಆ ಕ್ರೂಜೆಯ ಮೇಲೆ ಅದನ್ನು ಅವನು ಜಜ್ಜಿ ಹಾಕಿದ್ದಾನೆ. ಹಿ ಇಸ್ ಟೇಕನ್ ಎವ್ರಿ ಸಿನ್ ಆಫ್ ಅವರ್ಸ್. ನಮ್ಮ ಪ್ರತಿ ಒಂದು ಪಾಪವನ್ನು ಯೇಸು ಕ್ರಿಸ್ತನು ತಾನು ಎಲ್ಲರ ಇಡೀ ಲೋಕದ ಪಾಪವನ್ನು ಹೊತ್ತುಕೊಂಡಿದ್ದಾನೆ. ಅದನ್ನು ಶಿಲುಬೆ ಮೇಲೆ ಜಜ್ಜಿ ಹಾಕಿದ್ದಾನೆ. ಹಿ ಇಸ್ ಡಿಫೀಟೆಡ್ ಇಟ್ ದೇರ್ ಆನ್ ದ ಕ್ರಾಸ್. ಕರ್ತನಲ್ಲಿ ಪ್ರೇರೆ, ಇಂಥ ಸಂದರ್ಭದಲ್ಲಿ ಯೇಸು ಸ್ವಾಮಿ ನಮಗೆ ಆತನಲ್ಲಿರುವಂಥ ನೀತಿವಂತಿಕೆಯನ್ನು ಕೊಟ್ಟಿದ್ದಾನೆ. ಇಫ್ ಯು ಆರ್ ಕ್ಲೆನ್ಸ್ಡ್ ಇಟ್ ಇಸ್ ನಾಟ್ ಬಿಕಾಸ್ ವಿ ಹವ್ ಬಿನ್ ಟೇಕನ್ ಅವೇ ದ ಸಿನ್ ಫ್ರಮ್ ಅಸ್. ಈಸ್ ಆಲ್ಸೋ ಗಿವನ್ ದಟ್ ರೈಚಸ್ನೆಸ್ ದಟ್ ಜೀಸಸ್ ಕ್ರೈಸ್ಟ್ ಹಾಸ್. ಯೇಸು ಕ್ರಿಸ್ತನಲ್ಲಿರುವಂಥ ನೀತಿವಂತಿಕೆ ನಮ್ಮಲ್ಲಿ ಕೊಟ್ಟಿದ್ದಾನೆ ಬಿಕಾಸ್ ಆಫ್ ದ ಕ್ರಾಸ್. ಆತನ ರಕ್ತ ಸುರಿಸಿ ನಮ್ಮ ಪಾಪ ಹೊತ್ಕೊಂಡಿದ್ದಾನೆ, ನಮಗೆ ತನ್ನ ನೀತಿಯನ್ನು ಕೊಟ್ಟಿದ್ದಾನೆ. ಇದು ಯಾವುದರಿಂದ? ಕೃಪೆಯಿಂದಲೇ ಕೊಟ್ಟಿದ್ದಾನೆ. ನಾಟ್ ಬಿಕಾಸ್ ಆಫ್ ಅವರ್ ಗುಡ್ನೆಸ್, ನಾಟ್ ಬಿಕಾಸ್ ಆಫ್ ಅವರ್ ಪ್ರೇಯರ್, ನಮ್ಮಲ್ಲಿರ್ತಕ್ಕಂಥ ಯಾವ ಒಳ್ಳೆತನದಿಲ್ಲ, ಕೃಪೆಯಿಂದ ನಮಗೆ ಕೊಟ್ಟಿದ್ದಾನೆ. ಕರ್ತನಲ್ಲಿ ಪ್ರೇರೆ, ಆ ಕೃಪೆಯನ್ನು ನಾವು ದೃಷ್ಟಿಸೋಣ. ಲೆಟಸ್ ಫೋಕಸ್ ಆನ್ ಅವರ್ ಗ್ರೇಸ್. ಇವತ್ತು ನಮ್ಮ ಜೀವನದ ದೃಷ್ಟಿ ಏನಂತಂದರೆ ಅನೇಕ ನಮ್ಮ ಪರಿಸ್ಥಿತಿಗಳನ್ನ ನೋಡ್ಕೊಳ್ತೇವೆ, ನಮ್ಮ ಜೀವನದ ಅನೇಕ ಕಷ್ಟ ನಷ್ಟಗಳನ್ನು ನೋಡ್ಕೊಳ್ತೇವೆ, ನಮಗೆ ಬರುವಂಥ ಅನೇಕ ವಿಧವಾದಂಥ ಪರಿಸ್ಥಿತಿಗಳನ್ನು ನೋಡ್ಕೊಳ್ತೇವೆ. ಇದೆಲ್ಲ ನೋಡುವಾಗ ನಮಗೇನಾಗ್ತದೆ, ವಿ ಮಿಸ್ ದ ಫೋಕಸ್. ಫೋಕಸ್ ಏನಂತಂದರೆ ಇಟ್ ಈಸ್ ದ ಗ್ರೇಸ್ ಆಫ್ ಗಾಡ್. ಜೀವನದಲ್ಲಿ ಎಷ್ಟರ ಮಟ್ಟಿಗೆ ನಾವು ದೇವರ ಕೃಪೆಯನ್ನು ಅನುಭವಿಸಿದ್ದೇವೆ, ಇದನ್ನು ದಿನಾಲು ನಾವುಗಳು ದೃಷ್ಟಿಸಿ ನೋಡುತ್ತಾ ಅನುಭವಿಸುತ್ತಾ ದೇವರಿಗೆ ಸ್ತೋತ್ರ ಹೇಳಬೇಕು. ಇಫ್ ವಿ ಆರ್ ಲಿವಿಂಗ್ ಟುಡೇ ಇಟ್ ಈಸ್ ಬಿಕಾಸ್ ಆಫ್ ಹಿಸ್ ಗ್ರೇಸ್. ದೇವರ ಕೃಪೆಯಿಂದ ನಾವು ಉಳಿದಿದ್ದೇವೆ, ದೇವರ ಕೃಪೆ ಅನುಭವಿಸುತ್ತಾ ಇದ್ದೇವೆ, ದೇವರ ಕೃಪೆ ನಮ್ಮನ್ನು ಆವರಿಸಿ
ಬೆಳೆಸಿಕೊಂಡು ಕಾಪಾಡ್ತಾ ಇದೆ. ದೇವರ ಕೃಪೆ ನಮ್ಮನ್ನು ದಿನನಿತ್ಯವೂ ನಡೆಸ್ತಾ ಇದೆ. ಕೃಪೆಯಿಂದ ನಮಗೆ ದೇವರು ಒದಗಿಸಿ ಕೊಡ್ತಾ ಇದ್ದಾನೆ. ಕೃಪೆಯಿಂದ ದೇವರು ನಮ್ಮೊಂದಿಗೆ ನಡೆಯುತ್ತಾ ಇದ್ದಾನೆ. ಕೃಪೆಯಿಂದ ದೇವರು ನಮಗೆ ಜಯವನ್ನು ಕೊಡ್ತಾ ಇದ್ದಾನೆ. ಕೃಪೆಯಿಂದ ದೇವರು ನಮ್ಮನ್ನು ತನ್ನ ಮಕ್ಕಳೆಂಬುದಾಗಿ, ತನ್ನ ಸೇವಕರೆಂಬುದಾಗಿ, ತನಗೋಸ್ಕರವಾಗಿ ಆರಿಸಿಕೊಂಡಿದ್ದಾನೆ. ಇದು ಕೃಪೆಯಿಂದಲೇ. ಸೊ ಲೆಟ್ ಅವರ್ ಫೋಕಸ್ ಬಿ ಆನ್ ದ ಗ್ರೇಸ್. ನಾವು ಆ ಕೃಪೆಯನ್ನು ದೃಷ್ಟಿಸೋಣ. ಎವ್ರಿ ಡೇ ವಿ ಹ್ಯಾವ್ ಬೀನ್ ಎಕ್ಸ್ಪೀರಿಯನ್ಸಿಂಗ್ ಗ್ರೇಸ್. ಸೊ ಲೆಟ್ ಅವರ್ ಫೋಕಸ್ ಬಿ ಆನ್ ಗ್ರೇಸ್. ಆದರೆ ನಮ್ಮ ಅನೇಕ ಸಂದರ್ಭದಲ್ಲಿ ನಮ್ಮ ದೃಷ್ಟಿ ಯಾವುದ್ರ ಮೇಲಿದೆ, ಗಮನ ಯಾವುದ್ರ ಮೇಲಿದೆ? ನಮ್ಗೆ ಯಾವುದು ಸಿಗಲಿಲ್ಲ, ನಮಗೆ ಇಷ್ಟೊಂದು ಕಷ್ಟ ಆಗಿದೆ, ನನಗಿಂಥ ಕಾಯಿಲೆ ಬಂದಿದೆ, ನನಗಿಂಥ ಪರಿಸ್ಥಿತಿ ಬಂದಿದೆ, ಅಯ್ಯೋ ದೇವರೇ ನಾನು ಯಾಕೆ ಇದನ್ನು ಅನುಭವಿಸ್ಬೇಕು, ಈ ಎಲ್ಲದರ ಮೇಲೆ ನಾವು ದೃಷ್ಟಿ ಇಡುವಾಗ ನಾವುಗಳು ಬಿದ್ದು ಹೋಗ್ತೇವೆ, ಕುಂದು ಹೋಗ್ತೇವೆ. ವೆನ್ ಗಾಡ್ ಹ್ಯಾಸ್ ಗಿವನ್ ಎಸ್ ಗ್ರೇಸ್ ಥ್ರೂ ಜೀಸಸ್ ಕ್ರೈಸ್ಟ್, ವಿ ನೀಡ್ ಟು ಫೋಕಸ್ ಅವರ್ ಲೈಫ್ಸ್ ಆನ್ ದ ಗ್ರೇಸ್ ಆಫ್ ಜೀಸಸ್ ಕ್ರೈಸ್ಟ್. ಯೇಸು ಕ್ರಿಸ್ತನ ಕೃಪೆ ಮೇಲೆ, ದೇವರ ಕೃಪೆಯ ಮೇಲೆ ನಾವು ಗಮನ ಇಡಬೇಕು. ನಮ್ಮ ದೃಷ್ಟಿ ಇಡುವುದಾದರೆ ನಮ್ಮ ಜೀವನವೇ ಬದಲಾಗ್ತದೆ. ಆ ಲೈಫ್ ವಿಲ್ ಬಿ ಟ್ರಾನ್ಸ್ಫಾರ್ಮ್. ಕರ್ತನಲ್ಲಿ ಪ್ರೇರೆ, ಒಬ್ಬನು ಓಟೋ ಓಡಬೇಕಾದ್ರೆ ಯು ಡು ನಾಟ್ ಹ್ಯಾವ್ ಟು ಸೀ ವಾಟ್ಸ್ ಹ್ಯಾಪ್ನಿಂಗ್ ಅರೌಂಡ್. ಅನೇಕ ಸಂದರ್ಭದಲ್ಲಿ ಓಟೋ ಓಡುವಾಗ ಯಾರಾದರೂ ನಮ್ಮ ಮೇಲೆ ಏನಾದರೂ ಹೇಳ್ಬೋದು, ಒಳ್ಳೇದು ಹೇಳ್ಬೋದು. ದೇ ಮೇ ಬಿ ಚಿಯರ್ ಪೀಪಲ್ ಹೂ ಚಿಯರಿಂಗ್, ದಟ್ ವಿಲ್ ಎಂಥ್ಯೂಸಿಯಸ್. ಬಟ್ ಅಟ್ ದಿ ಸೇಮ್ ಟೈಮ್ ದೇ ಮೇ ಬಿ ಪೀಪಲ್ ಹೂ ವಿಲ್ ಬಿ ಡಿಸ್ಟ್ರಾಕ್ಟಿಂಗ್. ಕೆಲವರು ನಮ್ಮ ಬಗ್ಗೆ ಕೆಟ್ಟದನ್ನು ಹೇಳ್ಬೋದು, ಕೆಟ್ಟದನ್ನು ಮಾಡ್ಬೋದು. ಆವಾಗೇನಾಗ್ತದೆ, ಅವರ್ ಫೋಕಸ್ ಇಸ್ ಡಿಸ್ಟಾರ್ಟೆಡ್, ಡಿಸ್ಟರ್ಬ್ಡ್. ಆಗೇನಾಗ್ತದೆ, ವಿ ವಿಲ್ ಲೂಸ್ ದ ಕೈಂಡ್ ಆಫ್ ರನ್ ದಟ್ ವಿ ಆರ್ ಗೋಯಿಂಗ್ ಇನ್ ಟು. ವಿಲ್ ಲೂಸ್ ದಿ ಎಂಥ್ಯೂಸಿಯಾಸಮ್ ಆರ್ ವಿ ವಿಲ್ ಲೂಸ್ ದಿ ರಿದಮ್ ಆಫ್ ದ ರನ್. ಅದನ್ನು ಮಾಡದೆ ನಾವೇನಂತ, ವಿ ನೀಡ್ ಟು ಫೋಕಸ್ ಆನ್ ದ ರನ್, ವಿ ನೀಡ್ ಟು ಫೋಕಸ್ ಆನ್ ದ ಗ್ರೇಸ್, ದ ಗುಡ್ನೆಸ್ ಆ್ಯಂಡ್ ಗ್ರೇಸ್ ಆಫ್ ಗಾಡ್. ವಿ ನೀಡ್ ಟು ಫೋಕಸ್. ಕರ್ತನಲ್ಲಿ ಪ್ರೇರೆ, ಅದನ್ನು ನಾವು ಮಾಡೋದು. ಮೂರನೇ ವಿಚಾರ ನಾವು ನೋಡುವಂಥದ್ದು ಏನಿದೆ, ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ 4:8 ಹೀಗೆ ಬರೆಯಲ್ಪಡಿದೆ. ಫೈನಲ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ವಾಟ್ ಎವರ್ ಇಸ್ ಟ್ರೂ, ವಾಟ್ ಎವರ್ ಇಸ್ ನೋಬಲ್, ವಾಟ್ ಎವರ್ ಇಸ್ ರೈಟ್, ವಾಟ್ ಎವರ್ ಇಸ್ ಪ್ಯೂರ್, ವಾಟ್ ಎವರ್ ಇಸ್ ಲವ್ಲಿ, ವಾಟ್ ಎವರ್ ಇಸ್ ಅಡ್ಮೈರಬಲ್, ಇಫ್ ಎನಿಥಿಂಗ್ ಇಸ್ ಎಕ್ಸಲೆಂಟ್ ಆರ್ ಪ್ರೈಸ್ ವರ್ತಿ, ಥಿಂಕ್ ಅಬೌಟ್ ಸಚ್ ಥಿಂಗ್ಸ್. ಕಡೆಯದಾಗಿ ಸಹೋದರರೇ, ಸತ್ಯವಾದವುಗಳು ಯಾವವೋ, ಪ್ರಾಮಾಣಿಕವಾದವುಗಳು ಯಾವವೋ, ನ್ಯಾಯವಾದವುಗಳು ಯಾವವೋ, ಶುದ್ಧವಾದವುಗಳು ಯಾವವೋ, ಪ್ರೀತಿಕರವಾದವುಗಳು ಯಾವವೋ, ಮಾನ್ಯವಾದವುಗಳು ಯಾವವೋ, ಅವುಗಳನ್ನು ಮತ್ತು ಸದ್ಗುಣವನ್ನು ಸತ್ಯವಾದದ್ದನ್ನು ನೀವು ದೃಷ್ಟಿಸಿರಿ. ಕರ್ತನಲ್ಲಿ ಪ್ರೇಯರ್, ವಿ ನೀಡ್ ಟು ಫೋಕಸ್ ಆನ್ ವಾಟ್ ಈಸ್ ಗುಡ್ ಆ್ಯಂಡ್ ರೈಟ್ ಆ್ಯಂಡ್ ವಾಟ್ ಈಸ್ ಬ್ಯೂಟಿಫುಲ್ ಆ್ಯಂಡ್ ಅಮೇಝಿಂಗ್. ಇವತ್ತು ಎಷ್ಟೊಂದು ನಮ್ಮ ಜೀವನದಲ್ಲಿ ನಡೆಯುವಂಥದ್ದಾಗಿದೆ. ನಾವು ನೋಡ್ತೇವೆ, ಕೌಂಟ್ ಯುವರ್ ಬ್ಲೆಸ್ಸಿಂಗ್ಸ್ ಎಂಬುದಾಗಿ ಹೇಳ್ತಾರೆ. ನಮ್ಮಲ್ಲಿ ಅನೇಕ ಸೋಲುಗಳು ಉಂಟು, ಕಷ್ಟಗಳುಂಟು, ದುಃಖ ಉಂಟು, ತಪ್ಪುಗಳುಂಟು, ಅಪರಾಧಗಳುಂಟು, ದೋಷಗಳುಂಟು. ಆದರೆ ಲೆಟ್ಸ್ ಅವರ್ ಫೋಕಸ್ ಬಿ ಆನ್ ದ ಗುಡ್ ಥಿಂಗ್ಸ್, ದ ಗುಡ್ ಪಾರ್ಟ್ ಆಫ್ ಲೈಫ್. ದೇರ್ ಇಸ್ ಸೋ ಮೆನಿ ಥಿಂಗ್ಸ್ ಗುಡ್ ಇನ್ ಅವರ್ ಲೈಫ್ಸ್. ಪ್ರತಿಯೊಬ್ಬರಲ್ಲೂ ಕೂಡ ಒಳ್ಳೆತನ ಇದ್ದೇ ಇದೆ, ಪ್ರತಿಯೊಬ್ಬರಲ್ಲೂ ಕೆಟ್ಟತನವೂ ಕೂಡ ಇದೆ. ಆದರೆ ಅವರ್ ಫೋಕಸ್ ಶುಡ್ ಬಿ ಆನ್ ದ ಗುಡ್ ಥಿಂಗ್ಸ್. ಇಲ್ಲಿ ನಾವು ನೋಡುವುದಾದರೆ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ ಯಾವುದನ್ನು. ಸೊ ಥಿಂಕ್ ಅಬೌಟ್ ಸಚ್ ಥಿಂಗ್ಸ್, ಅದನ್ನೇ ನಾವು ಒಳ್ಳೆಯದನ್ನು ನಾವು ಆಲೋಚನೆ ಮಾಡೋಣ, ಒಳ್ಳೆಯದನ್ನು ದೃಷ್ಟಿಸುವ, ಒಳ್ಳೆಯದನ್ನೇ ನಮ್ಮ ಜೀವನದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡುವ. ಅನೇಕ ಸಂದರ್ಭದಲ್ಲಿ ಏನಾಗ್ತದೆ, ನಾವು ಒಳ್ಳೆಯದನ್ನು ನೋಡದೆ ಕೆಟ್ಟದ್ದನ್ನೇ ನೋಡ್ತಾ ಇದ್ದೇವೆ, ಕೃತ್ಯದನ್ನೇ ದೃಷ್ಟಿಸ್ತೇವೆ, ಕೆಟ್ಟದ್ದನ್ನೇ ನಮ್ಮ ಸುತ್ತಲೂ ಅದು ಆವರಿಸಿಕೊಂಡಿರುವಾಗ ಅವರ್ ಫೋಕಸ್ ಇಸ್ ಅಬೌನ್ ದ್ಯಾಟ್. ಕರ್ತನಲ್ಲಿ ಪ್ರೇರೆ, ಅವುಗಳನ್ನು ಬಿಟ್ಟು ಒಳ್ಳೆಯದು, ಮಾನ್ಯವಾದದ್ದು, ಸರಿಯಾದದ್ದು, ದೋಷವಿಲ್ಲ ಇರುವಂಥದ್ದು, ಶ್ರೇಷ್ಠವಾದದ್ದು, ಇವುಗಳನ್ನು ನಾವು ದೃಷ್ಟಿಸುವ. ವೆನ್ ವಿ ಫೋಕಸ್ ಆನ್ ದ ರೈಟ್ ಥಿಂಗ್ಸ್, ಗುಡ್ ಥಿಂಗ್ಸ್ ಹ್ಯಾಪನ್ ಟು ಅಸ್. ಒಂದು ಸಾರಿ ಒಂದು ಹಿರಿಯರು ಅಂದರೆ ಅಜ್ಜ ಮತ್ತು ತನ್ನ ಮೊಮ್ಮಗನು ಅವ್ರು ಮಾತಾಡುವಾಗ ಅಜ್ಜ ಹೇಳ್ದಂತೆ, ಅವನು ಆ ಮಗ ಹೇಳ್ದಂತೆ, ತಾತ ನಮ್ಮಲ್ಲಿ ಗುಡ್ ಆಲ್ಸೋ ಇಸ್ ದರ್, ಬ್ಯಾಡ್ ಆಲ್ಸೋ ಇಸ್ ದರ್, ಹೌ ಇಸ್ ಇಟ್ ದಟ್ ವಿ ಶುಡ್ ಫೋಕಸ್, ವಾಟ್ ಇಸ್ ಇಟ್ ದಟ್ ವಿ ನೀಡ್ ಟು ಡೂ. ಹಾಗಾಗಿ ತಾತ ಹೇಳ್ದಂತೆ, ನೋಡಪ್ಪ ದೇರ್ ಆರ್ ಟೂ ವುಲ್ವ್ಸ್ ಇನ್ ಅಸ್, ಟೂ ವುಲ್ವ್ಸ್, ದೇ ಆರ್ ಆಲ್ವೇಸ್ ಫೈಟಿಂಗ್ ಅಗೇನ್ಸ್ಟ್ ಈಚ್ ಅದರ್, ಒಂದು ಒಳ್ಳೆಯದು ಇನ್ನೊಂದು ಕೆಟ್ಟದು. ಆಗ ಅವ್ನು ಕೇಳಿದಂತೆ, ವಿಚ್ ವುಲ್ಫ್ ವಿಲ್ ವಿನ್? ಆಗ ತಾತ ಹೇಳದಂತೆ, ದ ಒನ್ ವಿಚ್ ಯು ಫೀಡ್ ಎಂಬುದಾಗಿ, ಯಾವುದನ್ನು ನೀನು ಪೋಷಿಸುತ್ತೀಯೋ ಅದು ಗೆಲ್ಲುವಂಥದ್ದಾಗಿದೆ. ಕರ್ತನಲ್ಲಿ ಪ್ರೇರೆ, ಇಫ್ ವಿ ನರ್ಚರ್ ದ ಗುಡ್ ದಟ್ ವಿಲ್ ಬಿ ವಿಕ್ಟೋರಿಯಸ್ ಇನ್ ಅಸ್, ಇಫ್ ವಿ ನರ್ಚರ್ ದ ಬ್ಯಾಡ್ ದ ಈವಿಲ್ ದ ರಾಂಗ್ ಥಿಂಗ್ಸ್ ಇನ್ ಅವರ್ ಲೈಫ್ಸ್ ದಟ್ ವಿಲ್ ವಿನ್. ಇವತ್ತಿನ ಜೀವನದಲ್ಲಿ ನಾವು ನೋಡಬೇಕಾದರೆ ದುಷ್ಟತನ ಹೆಚ್ಚಾಗಿದೆ, ಕೆಟ್ಟವುಗಳು ಹೆಚ್ಚಾಗಿದೆ, ದ್ವೇಷ ಹೆಚ್ಚಾಗಿದೆ, ಸ್ವಾರ್ಥತೆ ಹೆಚ್ಚಾಗಿದೆ, ಬಿಕಾಸ್ ವಿ ಆರ್ ಫೀಡಿಂಗ್ ದ್ಯಾಟ್. ಯಾಕಂದರೆ ಮೀಡಿಯಾ ಇಸ್ ಫುಲ್ ಆಫ್ ದ್ಯಾಟ್.
ಸೆಲ್ಫಿಶ್ನೆಸ್. ಅಡ್ವರ್ಟೈಸ್ಮೆಂಟ್ ಇಸ್ ಫುಲ್ ಆಫ್ ಸೆಲ್ಫಿಶ್ ಲವ್. ನಾವು ನಮ್ಮದು, ನಾನು, ನನ್ನ ಜೀವನ, ಇದೇ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಬೇರೆಯವರೆಲ್ಲ ಸುಳ್ಳು, ಅವರ ಜೀವನ ಸುಳ್ಳು, ಅವರು ಮಾಡುವಂಥದ್ದೆಲ್ಲ ದುಷ್ಟತ್ವ ಎಂಬಂಥದ್ದೇನು. ಬಟ್ ವಿ ನೀಡ್ ಟು ಲುಕ್ ಅಟ್ ಥಿಂಗ್ಸ್ ಡಿಫ್ರೆಂಟ್ಲಿ. ಯೇಸು ಸ್ವಾಮಿ ಪ್ರತಿ ಒಂದದ್ದನ್ನು ಒಳ್ಳೆಯ ರೀತಿಯಾಗಿ ನೋಡಿದನು. ಸಮಾರ್ಯ ಸ್ತ್ರೀಯನ್ನು ಒಳ್ಳೆಯ ರೀತಿಯಾಗಿ ನೋಡಿದನು. ಆ ಹೆಂಗಸನ್ನು ಕರತಂದು ಅವರು ಆ ಕಲ್ಲಿನಲ್ಲಿ ಅವರು ಹೊಡಿಬೇಕು, ಸಾಯಿಸಬೇಕೆಂಬುದು, ಆಕೆಯಲ್ಲೂ ಸಹ ಯೇಸು ಸ್ವಾಮಿ ಒಳ್ಳೆಯದನ್ನು ನೋಡಿದನು. ಕರ್ತನಲ್ಲಿ ಪ್ರಿಯರೇ, ನಾವು ಒಳ್ಳೆಯದನ್ನು ಯಾವಾಗ ನೋಡಲಿಕ್ಕೆ ಪ್ರಾರಂಭ ಮಾಡ್ತೀವೋ ನಮ್ಮಲ್ಲೂ ಒಳ್ಳೆತನ ಆಗ್ತದೆ. ಯಾವುದು ಮಾನ್ಯವು, ಸತ್ಯವಾದುದು, ಒಳ್ಳೆಯದು, ಮನೋಹರವಾದದ್ದು, ಅಂಥವುಗಳನ್ನು ನೋಡೋಣ. ಅಂಥದ್ದನ್ನೇ ನಮ್ಮ ಜೀವನದಲ್ಲಿ ಮಾಡೋಣ. ಸೊ ಲೆಟ್ ಅವರ್ ಫೋಕಸ್ ಬಿ ಆನ್ ದ ಗುಡ್ ಥಿಂಗ್ಸ್. ಮತ್ತು ನಾಲ್ಕನೇ ವಿಚಾರ ನಾವು ನೋಡುವುದಾದರೆ, ದೇರ್ಫೋರ್ ಹಿಬ್ರಿಯರ್ ಬರೆದ ಪತ್ರಿಕೆ 3:1. ದೇರ್ಫೋರ್ ಹೋಲಿ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಹೂ ಶೇರ್ ಇನ್ ದ ಹೆವನ್ಲಿ ಕಾಲಿಂಗ್, ಫಿಕ್ಸ್ ಯುವರ್ ಥಾಟ್ಸ್ ಆನ್ ಜೀಸಸ್. ಫಿಕ್ಸ್ ಯುವರ್ ಥಾಟ್ಸ್ ಆನ್ ಜೀಸಸ್. ಕನ್ನಡದಲ್ಲಿ ಹೀಗೆ ಹೇಳ್ತದೆ, ಆದುದರಿಂದ ಪರಿಶುದ್ಧರಾದ ಸಹೋದರರೇ, ಪರಲೋಕದ ಕರೆಯುವಿಕೆಯಲ್ಲಿ ಪಾಲುಗಾರರಾಗಿರುವವರೇ, ನಾವು ಒಪ್ಪಿಕೊಂಡಿರುವ ಅಪೋಸ್ತಲನು ಮಹಾಯಾಜಕನು ಆಗಿರುವ ಕ್ರಿಸ್ತ ಯೇಸುವನ್ನು ಆಲೋಚಿಸಿರಿ. ಕ್ರಿಸ್ತ ಯೇಸುವಿನ ಮೇಲೆ ದೃಷ್ಟಿ ಇಡಿರಿ. ನಾವು ಆರಿಸಿಕೊಂಡಿರುವಂಥ, ದೇವರು ನಮಗೆ ವರವಾಗಿ ಕೊಟ್ಟಿರುವಂಥ, ದೇವರು ನಮಗೆ ಆಶೀರ್ವಾದವಾಗಿ ಕೊಟ್ಟಿರುವಂಥ ಯೇಸುವಿನ ಮೇಲೆ ನಮ್ಮ ದೃಷ್ಟಿಯಲ್ಲಿ. ಕರ್ತನಲ್ಲಿ ಪ್ರಿಯರೇ, ನಾವು ಅಂದ್ಕೊಳ್ತೇವೆ ವಾಟ್ ಶುಡ್ ಬಿ ಅವರ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್. ನಮ್ಮ ಒಳ್ಳೆಯತನ ಯಾವ ರೀತಿ ಇರಬೇಕು? ಐ ಆಮ್ ಬೆಟರ್ ದೆನ್ ಸಬ್ಬಡಿ, ಐ ಡೋಂಟ್ ಡೂ ದಿಸ್. ಯಾಕಂದರೆ ನಾವು ಪರಿಸರ ನೋಡುವಾಗ ಅವರ ಜೀವನ ಏನಾಗಿತ್ತಂದರೆ, ಅವರು ಬೇರೆಯವ್ರಿಗಿಂತ ಒಳ್ಳೆಯವರೆಂಬುದಾಗಿ ತಿಳ್ಕೊಳ್ಳುವಂಥವರಾಗಿದ್ದರು. ನಾವು ನೋಡ್ತೇವೆ ಯೇಸು ಸ್ವಾಮಿ ಹೇಳುವಂಥ ಒಂದು ಕತೆ ಭಾಗದಲ್ಲಿ ನಾವು ನೋಡ್ತೇವೆ, ಒಂದು ಪರಿಸರವು ಮತ್ತು ಸುಂಕದವನು ಹೇಳುವಾಗ, ಅವನಂತೆ ನಾನಲ್ಲ, ಐ ಆಮ್ ನಾಟ್ ಲೈಕ್ ಹಿಮ್, ದಿಸ್ ಇಸ್ ವಾಟ್ ವಿ ಆರ್ ಡೂಯಿಂಗ್, ವಿ ಆರ್ ಕಂಪೇರಿಂಗ್ ಅವರ್ ಸೆಲ್ಫ್ ಟು ಸಂಬಡಿ. ನಾನು ಇದನ್ನು ಮಾಡ್ತೀನಿ, ಅವ್ರು ಮಾಡ್ತಾ ಇಲ್ಲ, ನಾನು ಐ ಆಮ್ ಬೆಟರ್ ದೆನ್ ದಟ್ ಅಂತ. ನೋ, ಮೈ ಫೋಕಸ್ ಇಸ್ ಜೀಸಸ್. ದಟ್ಸ್ ದ ಸ್ಟ್ಯಾಂಡರ್ಡ್ ದಟ್ ವಿ ನೀಡ್ ಟು ಹ್ಯಾವ್. ಯೇಸುವನ್ನು ದೃಷ್ಟಿಸುವಾಗ ನಾವೇನಂತಂದರೆ, ದೆನ್ ವಿಲ್ ಬಿಕಮ್ ನಥಿಂಗ್. ಯೇಸುವನ್ನು ದೃಷ್ಟಿಸುವಾಗ, ಹೀ ಸೋ ಹೋಲಿ, ಸೋ ಗುಡ್, ಸೋ ಗ್ರೇಸ್ಫುಲ್, ಸೋ ಗ್ರೇಷಿಯಸ್, ಸೋ ಮರ್ಸಿಫುಲ್, ವಿ ಆರ್ ಅಬ್ಸಲ್ಯೂಟ್ಲಿ ನಥಿಂಗ್ ಇನ್ ಫ್ರಂಟ್ ಆಫ್ ಅವರ್ ಲಾರ್ಡ್. ನಮ್ಮ ಯೇಸುವಿನ ಮುಂದೆ, ಯೇಸುವನ್ನು ನಾವು ದೃಷ್ಟಿಸುವಾಗ ನಮ್ಮ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಾಗ್ತದೆ. ವಿ ಆರ್ ನಥಿಂಗ್, ವಿ ಆರ್ ಅಬ್ಸಲ್ಯೂಟ್ಲಿ ನಥಿಂಗ್. ಕರ್ತನಲ್ಲಿ ಪ್ರಿಯರೇ, ನಾವು ಆಲೋಚನೆ ಮಾಡಿಕೊಳ್ಳೋಣ, ವಾಟ್ ಆರ್ ವಿ ಟುಡೇ? ವೆನ್ ವಿ ಫೋಕಸ್ ಆನ್ ಜೀಸಸ್, ವಿ ವಿಲ್ ಅಂಡರ್ಸ್ಟ್ಯಾಂಡ್ ದಟ್ ವಿ ಆರ್ ನಥಿಂಗ್, ಅಬ್ಸಲ್ಯೂಟ್ಲಿ ನಥಿಂಗ್, ಬಟ್ ದ ಲಾರ್ಡ್ ವಿಲ್ ಗಿವ್ ದ ವರ್ತ್ ದಟ್ ವಿ ಹ್ಯಾವ್. ನಮಗೆ ದೇವರು ತನ್ನ ಕೃಪೆಯ ನಿಮಿತ್ತವಾಗಿ ಒಂದು ವಿಶೇಷವಾದಂಥ ಮೌಲ್ಯವನ್ನು ಕೊಡುವಂಥವನಾಗಿದ್ದಾನೆ. ಸೊ ಅವರ್ ಫೋಕಸ್, ಅವರ್ ಐಸ್ ಶುಡ್ ಬಿ ಫಿಕ್ಸ್ಡ್ ಆನ್ ಜೀಸಸ್ ಆ್ಯಂಡ್ ನಥಿಂಗ್ ಲೆಸ್ ದೆನ್ ಜೀಸಸ್. ಯೇಸುವಿನ ಬಿಟ್ಟು ಇನ್ಯಾರೂ ಅಲ್ಲ, ಇನ್ಯಾವ ವಿಚಾರವೂ ಅಲ್ಲ. ಯೇಸುವಿನ ಮೇಲೆ ನಮ್ಮ ಗಮನ ಇರಬೇಕು. ಕಡೆಯದಾಗಿ ನಾನು ಹೇಳುವಂಥ ಮಾತು, ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ 3:12-14 ಇಲ್ಲಿ ಹೇಳಲ್ಪಟ್ಟಿದೆ. ನಾಟ್ ದಟ್ ಐ ಹ್ಯಾವ್ ಆಲ್ರೆಡಿ ಒಪ್ಟೇನ್ ಆಲ್ ದಿಸ್ ಆರ್ ಹ್ಯಾವ್ ಆಲ್ರೆಡಿ ಅರೈವ್ಡ್ ಅಟ್ ಮೈ ಗೋಲ್, ಬಟ್ ಐ ಪ್ರೆಸ್ ಆನ್ ಟು ಹೋಲ್ಡ್ ಆಫ್ ವಾಟ್ ಫಾರ್ ವಿಚ್ ಜೀಸಸ್ ಕ್ರೈಸ್ಟ್ ಟು ಕೋಲ್ಡ್ ಆಫ್ ಮೀ. ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಐ ಡು ನಾಟ್ ಕನ್ಸಿಡರ್ ಮೈ ಸೆಲ್ಫ್ ಯಟ್ ಟು ವಿ ಹ್ಯಾವ್ ಟೇಕನ್ ಹೋಲ್ಡ್ ಆಫ್ ಇಟ್, ಬಟ್ ಒನ್ ಥಿಂಗ್ ಐ ಡು, ಫಗೆಟಿಂಗ್ ವಾಟ್ ಇಸ್ ಬಿಹೈಂಡ್, ಸ್ಟ್ರೇನಿಂಗ್ ಟುವರ್ಡ್ ವಾಟ್ ಇಸ್ ಅಹೆಡ್. ಫಗೆಟಿಂಗ್ ವಾಟ್ ಇಸ್ ಬಿಹೈಂಡ್. ಕರ್ತನಲ್ಲಿ ಪ್ರಿಯರೇ, ನಮ್ಮ ಓಟದಲ್ಲಿ ನಾವು ದೃಷ್ಟಿಟ್ಟಿರುವಂಥ ಒಂದು ಆ ಒಂದು ಗುರಿಯನ್ನು ಕಾಣುವುದಕ್ಕೆ ವಿ ನೀಡ್ ಟು ಫಗೆಟ್ ವಾಟ್ ಇಸ್ ಬಿಹೈಂಡ್. ನಮ್ಮ ಜೀವನದಲ್ಲಿ ನಮ್ಮ ಹಿಂದೆ ಇರತಕ್ಕಂಥ ಎಲ್ಲ ವಿಚಾರವನ್ನು ಮರೆತು ನಾವು ಒಳ್ಳೆಯದಕ್ಕೋಸ್ಕರ ನನ್ನ ಹಿಂದಿನ ವಿಷಯಗಳನ್ನು ಮರೆತು ಬಿಟ್ಟು ಮುಂದಿನವುಗಳನ್ನು ಹಿಡಿಯುವುದಕ್ಕೋಸ್ಕರವಾಗಿ ಮುಂದಿನದವುಗಳನ್ನು, ಫಾರ್ ವಾಟ್ ಈಸ್ ಇನ್ ಫ್ರಂಟ್ ಆಫ್ ಮೀ, ಮೈ ಫೋಕಸ್ ಇಸ್ ಅಬೌಟ್ ವಾಟ್ ಈಸ್ ಇನ್ ಫ್ರಂಟ್ ಆಫ್ ಮೀ, ನಾಟ್ ವಾಟ್ ಈಸ್ ಬಿಹೈಂಡ್ ಮೀ. ಇವತ್ತು ನಾವು ನೋಡ್ತೇವೆ ಅನೇಕ ವಿಚಾರಗಳು ನಮ್ಮಲ್ಲಿ, ನಮ್ಮ ಜೀವನದ ಅನೇಕ ವಿಚಾರಗಳು, ಸಂಗತಿಗಳು ನಮ್ಮನ್ನು ನಾವು ಮನ ನೊಂದು ಬಿದ್ದೋಗುವ ಹಾಗೆ ಮಾಡ್ತದೆ. ದೆರ್ ಆರ್ ಲಾಟ್ಸ್ ಆಫ್ ಥಿಂಗ್ಸ್ ಇನ್ ಆರ್ ಲೈಫ್ಸ್, ಲಾಟ್ಸ್ ಆಫ್ ಥಿಂಗ್ಸ್ ವಾಟ್ಸ್ ಗಾಡ್ ಬಿಹೈಂಡ್ ಅವರ್ ಆರ್ ಲೈಫ್ಸ್, ದ ವೇ ವಿ ಹ್ಯಾವ್ ಲಿವ್ಡ್, ದ ವೇ ವಿ ಹ್ಯಾವ್ ಡನ್ ಥಿಂಗ್ಸ್, ನಾವು ಮಾಡಿರ್ತಕ್ಕಂಥ ವಿಚಾರಗಳು, ನಡೆದಿರ್ತಕ್ಕಂಥ ವಿಚಾರ, ಆಡಿರುವಂಥ ಮಾತು, ಇದ್ದಿರುವಂಥ ಜೀವನ, ಇವೆಲ್ಲವುಗಳು ದೇವರಿಗೆ ವಿರುದ್ಧವಾಗಿರಬಹುದು. ಲೆಟ್ಸ್ ಫಗೆಟ್ ಆಲ್ ದೋಸ್ ಥಿಂಗ್ಸ್, ಲೆಟ್ ಎಸ್ ಪುಟ್ ಇಟ್ ಇನ್ ದ ಆರ್ಮ್ಸ್ ಆಫ್ ಜೀಸಸ್. ಯೇಸು ಕ್ರಿಸ್ತನ ಬಳಿಗೆ ಅದನ್ನು ಹಾಕೋಣ. ನಮ್ಮ ದೃಷ್ಟಿ ಈಗ ನಾಟ್ ಆನ್ ವಾಟ್ ಇಸ್ ಬಿಹೈಂಡ್. ಅನೇಕ ಸಂಗತಿಗಳು ನಮ್ಮ ಏನಾಗ್ತದೆ, ವಿ ಆರ್ ವರೀಡ್ ಬಿಕಾಸ್ ಆಫ್ ವಾಟ್ ಹಸ್ ಹ್ಯಾಪೆಂಡ್ ಬಿಹೈಂಡ್ ಅಸ್. ಅಯ್ಯೋ ನಾನು ಈಗ ಆಗ್ಬಿಟ್ಟಿದ್ನಲ್ಲ, ಅಯ್ಯೋ ನನ್ನ ಜೀವನ ಹೀಗೆ, ವಿ ಆರ್ ವರೀಡ್ ಅಬೌಟ್ ವಾಟ್ ಹಸ್ ಹ್ಯಾಪೆಂಡ್. ಲೆಟ್ಸ್ ಫಗೆಟ್ ವಾಟ್ ಹಸ್ ಹ್ಯಾಪೆಂಡ್. ನಾನು ಅವೆಲ್ಲವುಗಳನ್ನು ಬಿಟ್ಟು ಫಗೆಟಿಂಗ್ ವಾಟ್ ಇಸ್ ಬಿಹೈಂಡ್, ಲೆಟ್ ಅಸ್ ಫೋಕಸ್ ಆನ್ ವಾಟ್ ಇಸ್ ಅಹೆಡ್ ಆಫ್ ಅಸ್. ನಮ್ಮ ಮುಂದೆ ಇರುವಂಥ ಯೇಸು ಕ್ರಿಸ್ತನು, ನಮ್ಮ ಮುಂದೆ ಇರುವಂಥ ಗುರಿ, ನಮ್ಮ ಮುಂದೆ ಇರುವಂಥ ಓಟ, ಇವುಗಳ ಮೇಲೆ
ದೃಷ್ಟಿ ಇಟ್ಟು ನಾವು ನಡೆಯೋಣ. ಹೀಗೆ ನಡೆಯುವಾಗ ದೇವರು ತಾನೇ ತನ್ನ ಕೃಪೆಯಿಂದ ನಮ್ಮನ್ನು ಆವರಿಸಿಕೊಂಡು ನಾವು ಸೇರಬೇಕಾದಂಥ ಗುರಿಯನ್ನು ಸೇರ ಮಾಡ್ತಾನೆ. ಕರ್ತನಲ್ಲಿ ಪ್ರಿಯರೇ, ವೆನ್ ಅವರ್ ಫೋಕಸ್ ಇಸ್ ಜೀಸಸ್, ವೆನ್ ಅವರ್ ಫೋಕಸ್ ಇಸ್ ಅಹೆಡ್ ನಾಟ್ ಬಿಹೈಂಡ್, ವಿ ವಿಲ್ ಬಿ ವಿಕ್ಟೋರಿಯಸ್. ದೇವರು ನಮಗೆ ಕೃಪೆ ಕೊಡ್ತಾನೆ. ಲೆಟ್ ಅವರ್ ಫೋಕಸ್ ಬಿ ಜೀಸಸ್, ಲೆಟ್ ಅವರ್ ಫೋಕಸ್ ಬಿ ಗ್ರೇಸ್, ಲೆಟ್ ಅವರ್ ಫೋಕಸ್ ಬಿ ಗುಡ್ನೆಸ್, ಲೆಟ್ ಅವರ್ ಫೋಕಸ್ ಬಿ ಆನ್ ಜಸ್ಟ್ ಗೆಟಿಂಗ್ ಆಫ್ ವಾಟ್ ಹಿಂಡರ್ಸ್ ಅಸ್, ಬಟ್ ರನ್ ಟುವರ್ಡ್ಸ್ ದ ಗೋಲ್. ಯೇಸು ಕ್ರಿಸ್ತನೇ ನಮಗೆ ಆ ಗುರಿ. ಅದು ಅವನನ್ನೇ ದೃಷ್ಟಿಸಿಕೊಂಡು, ಆತನನ್ನೇ ದೃಷ್ಟಿಸಿಕೊಂಡು ಓಡೋಣ. ಬರುವಂಥ ಎಲ್ಲ ಪಂಥ ಆಹ್ವಾನಗಳಿಗೂ ಕೂಡ ದೇವರು ತಾನೇ ನಮಗೆ ಬಲವನ್ನು ಕೊಡ್ತಾನೆ. ದೇವರು ತಾನೇ ಈ ವಾಕ್ಯವನ್ನು ಆಶೀರ್ವದಿಸಲಿ. ಕರ್ತನೇ, ದಯಾಮಯ ಸ್ವಾಮಿ, ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯದಂತೆ ನಮ್ಮನ್ನು ಬಲಪಡಿಸಿ ಕೈ ಹಿಡಿದು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ಸ್ವಾಮಿ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ಹೊತ್ತು ದೇವರ ವಾಕ್ಯವನ್ನು ಕೇಳುವಂತೆಯೂ ಆರಾಧಿಸುವಂತೆ ಕೊಟ್ಟಂಥ ಕೃಪೆಗಾಗಿ ದೇವರಿಗೆ ಸ್ತೋತ್ರ ಹೇಳ್ತೇನೆ. ಕಡೆಯದಾಗಿ ಈ ಗೀತೆಯನ್ನು ಹಾಡಿಕೊಳ್ತಾ ದೇವರಿಗೆ ನಾವು ಸ್ತೋತ್ರ ಸಲ್ಲಿಸೋಣ. ನಿನ್ನ ಪ್ರೀತಿಗೆ ಶರಣಾದೇನು, ನಿನ್ನ ಕೃಪೆಯಲ್ಲೇ ಜೀವಿಸುವೆನು. ನಿನ್ನ ಪ್ರೀತಿಗೆ ಶರಣಾದೇನು, ನಿನ್ನ ಕೃಪೆಯಲ್ಲಿ ಜೀವಿಸುವೆನು. ನಿನ್ನ ರಕ್ತದಿಂದ ನನ್ನ ಶುದ್ಧಿಸಿದಿ, ನಿನ್ನ ಬಾಸುಂಡೆಗಳಿಂದ ನನ್ನ ಗುಣಪಡಿಸಿದಿ. ಯೇಸು ರಾಜಾನೇ, ಹಲ್ಲೆಲೂಯಾ. ಮೃತ್ಯುಂಜಯನೇ, ನಿನ್ನ ಕೊಂಡಾಡುವೆ. ಯೇಸು ರಾಜಾನೇ, ಹಲ್ಲೆಲೂಯಾ. ಮೃತ್ಯುಂಜಯನೇ, ನಿನ್ನ ಕೊಂಡಾಡುವೆ. ಕರ್ತನೇ ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ಕೈ ಹಿಡಿದು ನಡೆಸು. ನಿನ್ನನ್ನೇ ದೃಷ್ಟಿಸಿ ಜೀವಿಸುವಂಥ ಕೃಪೆಗೆ ನಮ್ಮನ್ನು ನಡೆಸು ಸ್ವಾಮಿ. ನಾವೆಲ್ಲರೂ ಒಟ್ಟಾಗಿ ಕರ್ತನು ಕಲಿಸಿಕೊಟ್ಟಂಥ ಪ್ರಾರ್ಥನೆ ಅರಿಕೆ ಮಾಡುವ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮ ಪರಿಶುದ್ಧವೆನಿಸಲ್ಪಡಲಿ. ನಿನ್ನ ರಾಜ್ಯವು ಬರಲಿ. ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರ ಪ್ರಕಾರ ಭೂಲೋಕದಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರ ಈ ಹೊತ್ತು ದಯಪಾಲಿಸು. ನಮ್ಮ ತಪ್ಪು ಮಾಡುವಂತೆ ನಾವು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ಶೋಧನೆಗೆ ಸೇರಿಸಿದಂತೆ ಕೇಡಿನಿಂದ ತಪ್ಪಿಸು. ರಾಜ್ಯವು ಬಲವು ಮಹಿಮೆಯು ಸದಾಕಾಲ ನಿನ್ನವೇ ಸ್ವಾಮಿ, ಆಮೇನ್. ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆ, ತಂದೆ ದೇವರ ಪ್ರೀತಿ, ಪರಿಶುದ್ಧಾತ್ಮನ ಐಕ್ಯ, ಅನ್ಯೋನ್ಯ ಸಹವಾಸ ನಡೆಸುವಿಕೆ ನಮ್ಮೆಲ್ಲರ ಸಂಗಡ, ವಿಶೇಷವಾಗಿ ನಿನ್ನ ಸಮುದಾಯದ ಸಂಗಡ ಈ ಹೊತ್ತು ನಿತ್ಯವು ನಿರಂತರವು ನೆಲೆಯಾಗಿರಲಿ, ಆಮೇನ್. Amen. Amen. Amen.